ಹೇ ಸೀತಾರಾಮ್ನ ಕ್ವಿಕ್ ಲುಕ್ಗೆ ಸ್ವಾಗತ. ನಾನು ನಿಧಿ ರಾಠೋಡ್. ಕಡಿಮೆ ಸಮಯದಲ್ಲಿ ಹೆಚ್ಚಿನ ಸುದ್ದಿಗಳನ್ನ ನೋಡ್ಕೊಂಡು ಬರೋಣ. ರಾಜ್ಯ ವಿಧಾನಸಭೆಯಲ್ಲಿ ಪಕ್ಷಕ್ಕೆ ಸಂಖ್ಯಾಬಲವಿದ್ದರೆ ದಿನೇಶ್ ಪೋಗಟ್ ಅವರನ್ನ ಕಾಂಗ್ರೆಸ್ ನಾಮನಿರ್ದೇಶನ ಮಾಡುತ್ತಿತ್ತು ಅಂತ ಹರಿಯಾಣದ ಮಾಜಿ ಸಿಎಂ ಭೂಪಿಂದರ್ ಸಿಂಗ್ ಹೂಡಾ ಅವರು ಹೇಳಿದ್ರು. ಆದ್ರೆ ನಿಜಕ್ಕೂ ದಿನೇಶ್ ಪೋಗಟ್ ರಾಜ್ಯಸಭಾ ಸ್ಥಾನಕ್ಕೆ ಅರ್ಹರಾಗಿದ್ದರ ಅನ್ನುವಂತಹ ಪ್ರಶ್ನೆ ಇದೀಗ ಎಲ್ಲೆಡೆ ಉದ್ಭವ ಆಗಿದೆ. ಪ್ಯಾರಿಸ್ ಒಲಿಂಪಿಕ್ಸ್ನಿಂದ ಅನರ್ಹಗೊಂಡಿರುವ ಕುಸ್ತಿಪಟು ದಿನೇಶ್ ಪೋಗಟ್ ಅವರನ್ನ ರಾಜ್ಯಸಭೆಗೆ ನಾಮನಿರ್ದೇಶನ ಮಾಡಬೇಕು ಎಂದು ಸಂಪೂರ್ಣವಾಗಿ ಹರಿಯಾಣದ ಮಾಜಿ ಮುಖ್ಯಮಂತ್ರಿ ಮತ್ತು ಕಾಂಗ್ರೆಸ್ ನಾಯಕ ಭೂಪಿಂದರ್ ಸಿಂಗ್ ಹೂಡಾ ಹೇಳಿದ್ದಾರೆ. ರಾಜ್ಯ ವಿಧಾನಸಭೆಯಲ್ಲಿ ಅವರ ಹೆಸರನ್ನ ಕಾಂಗ್ರೆಸ್ ನಾಮನಿರ್ದೇಶನ ಮಾಡುತ್ತಿತ್ತು ಅಂತ ಅವರು ತಿಳಿಸಿದ್ರು. ಆದ್ರೆ ನಿಜಕ್ಕೂ ದಿನೇಶ್ ಪೋಗಟ್ ಅವರು ರಾಜ್ಯಸಭಾ ಸ್ಥಾನಕ್ಕೆ ಅರ್ಹರಾಗಿದ್ರ ಅನ್ನುವಂತಹ ಪ್ರಶ್ನೆ ಇದೀಗ ಉದ್ಭವ ಆಗಿದೆ. ನಿಯಮಗಳೇನು ಹೇಳ್ತವೆ ಅನ್ನೋದನ್ನ ನೋಡೋದಾದ್ರೆ, ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ ಚಿನ್ನದ ಪದಕ ಗೆಲ್ಲುವ ಭರವಸೆ ಮೂಡಿಸಿದ್ದ ಪೋಗಟ್ ನಿಗದಿತ 50 ಕೆಜಿಗಿಂತ 100 ಗ್ರಾಂ ಹೆಚ್ಚಿನ ತೂಕವನ್ನ ಹೊಂದಿದ್ದಾರೆ ಅನ್ನೋ ಕಾರಣಕ್ಕಾಗಿ ಅವರನ್ನ ಅನರ್ಹಗೊಳಿಸಲಾಗಿತ್ತು. ಈ ಕಾರಣದಿಂದಾಗಿ ತುಂಬಾನೇ ಬೇಸರಗೊಂಡಿರುವಂತಹ ದಿನೇಶ್ ಪೋಗಟ್ ಅವರು ಇನ್ಮೇಲೆ ಕುಸ್ತಿ ಆಡುವುದಿಲ್ಲ ಅಂತ ರಿಟೈರ್ಮೆಂಟ್ ಅಥವಾ ನಿವೃತ್ತಿಯನ್ನ ಘೋಷಣೆ ಮಾಡಿದ್ದಾರೆ. ಇಂದು ದೋಸ್ತಿ ಪಾದಯಾತ್ರೆಗೆ ತೆರೆ. ಸಿಎಂ ತವರಿನಲ್ಲಿ ಮೈತ್ರಿ ನಾಯಕರ ರಣಕಹಳೆ. ಕಾಂಗ್ರೆಸ್ ಜನಾಂದೋಲನ ಬೆನ್ನಲ್ಲೇ ಇಂದು ಮೈಸೂರಿನಲ್ಲಿ ದೋಸ್ತಿಗಳು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ರಣಕಹಳೆ ಮೊಳಗಿಸಲಿದ್ದಾರೆ. ಕಾಂಗ್ರೆಸ್ ಸಮಾವೇಶ ನಡೆದಿದ್ದ ಜಾಗದಲ್ಲಿಯೇ, ಅಂದ್ರೆ ಮಹಾರಾಜ ಕಾಲೇಜು ಮೈದಾನದಲ್ಲಿಯೇ ಇಂದು ಬಿಜೆಪಿ ಬೃಹತ್ ಸಮಾವೇಶ ನಡೆಸಲಿದೆ. ಕಳೆದ 7 ದಿನಗಳಿಂದ ಬೆಂಗಳೂರಿನಿಂದ ಶುರುವಾಗಿದ್ದಂತಹ ಪಾದಯಾತ್ರೆ ಇಂದು ಅಂತ್ಯವಾಗಲಿದೆ. ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ, ವಿಧಾನಸಭೆ ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್, ಜೆಡಿಎಸ್ ರಾಜ್ಯಾಧ್ಯಕ್ಷ ಹಾಗೂ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಜೊತೆಗೆ ಘಟಾನುಘಟಿ ನಾಯಕರುಗಳೆಲ್ಲ ಸೇರಿ ಈ ಒಂದು ಸಮಾವೇಶವನ್ನು ಯಶಸ್ವಿಗೊಳಿಸಲಿದ್ದಾರೆ. ಇನ್ನು ರಾಜ್ಯ ಬಿಜೆಪಿ ಉಸ್ತುವಾರಿ ರಾಧಾ ಮೋಹನ್ ದಾಸ್ ಅಗರ್ವಾಲ್ ಕೂಡ ಆಗಮಿಸಲಿದ್ದಾರೆ. ಇನ್ನು ದೋಸ್ತಿಗಳ ಮೊದಲೇ ನಿನ್ನೆ ಸಿಎಂ ತವರಿನಲ್ಲಿ ಶಕ್ತಿ ಪ್ರದರ್ಶನವನ್ನ ಮಾಡಿದ್ರು. ಮೊದಲ ಜನಾಂದೋಲನ ಸಭೆಯಲ್ಲಿ ಸಿಎಂ ಡಿಸಿಎಂ ಇಬ್ಬರೂ ಸೇರಿ ಅಬ್ಬರದ ಭಾಷಣ ಮಾಡಿ ಮಾಜಿ ಪ್ರಧಾನಿ ದೇವೇಗೌಡ ಮತ್ತು ಕುಮಾರಸ್ವಾಮಿ ಅವರನ್ನ ಟಾರ್ಗೆಟ್ ಮಾಡಿ ತಿರುಗೇಟನ್ನ ನೀಡಿದ್ದಾರೆ. ಇನ್ನು ಕ್ರೀಡಾಂಗಣದಲ್ಲಿ ಅರ್ಷದ್ ನದೀಮ್ ಮತ್ತು ನೀರಜ್ ಚೋಪ್ರಾ ನಡುವೆ ನಿರಂತರ ಪೈಪೋಟಿ ನಡೀತಾನೆ ಬಂದಿದೆ. ಆದ್ರೆ ಮೈದಾನದಿಂದ ಹೊರ ನಡೀತಾ ಇದ್ದ ಹಾಗೆ ಅವರಿಬ್ಬರು ಕೂಡ ಆಪ್ತ ಗೆಳೆಯರಾಗಿದ್ದಾರೆ ಎಂಬುದು ಎಲ್ಲರಿಗೂ ಗೊತ್ತಿರುವ ವಿಚಾರ. ಸಂಗತಿ ಏನೇ ಅಂತ ಅಂದ್ರೆ, ಪ್ಯಾರಿಸ್ ಒಲಿಂಪಿಕ್ಸ್ ಜಾವ್ಲಿನ್ ಥ್ರೋ ಫೈನಲ್ನಲ್ಲಿ ಅರ್ಷದ್ ಮತ್ತು ನೀರಜ್ ಕ್ರಮವಾಗಿ ಮೊದಲು ಮತ್ತು ಎರಡನೇ ಸ್ಥಾನವನ್ನು ಪಡೆದ ನಂತರ ಸಾಮಾಜಿಕ ಮಾಧ್ಯಮದಲ್ಲಿ ಅವರ ಒಡನಾಟದ ಕಥೆಗಳ ಕುರಿತು ವ್ಯಾಪಕ ಚರ್ಚೆ ಆರಂಭವಾದವು. ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ ಅರ್ಷದ್ ಚಿನ್ನ ಗೆದ್ದ ಬಳಿಕ ನೀರಜ್ ತಾಯಿ ಸರೋಜಾ ಅವರು ಅರ್ಷದ್ ಕೂಡ ತನ್ನ ಮಗನೇ ಅಂತ ಹೇಳುವ ಮೂಲಕ ಗಮನ ಸೆಳೆದ್ರು. ಈಗ ಅರ್ಷದ್ ತಾಯಿ ಕೂಡ ಅದೇ ಭಾವನೆಯನ್ನ ವ್ಯಕ್ತಪಡಿಸಿದ್ದಾರೆ. ಅವನು ನನ್ನ ಮಗ, ನನ್ನ ಸ್ವಂತ ಮಗನನ್ನ ನೋಡುವ ರೀತಿಯಲ್ಲಿಯೇ ನೀರಜ್ ನನ್ನ ನೋಡ್ತೇನೆ ಅಂತ ಹೇಳುವ ಮೂಲಕ ಜಗತ್ತನ್ನ ತಮ್ಮತ್ತ ತಿರುಗಿ ನೋಡೋ ಹಾಗೆ ಮಾಡಿದ್ದಾರೆ. ಅವನು ಕೂಡ ನನ್ನ ಮಗನಂತೆ, ಅವನು ನದೀಮ್ನ ಸ್ನೇಹಿತ ಮತ್ತು ಅವನು ನನ್ನ ಮಗನ ಸಹೋದರ. ಸೋಲುಗಳು ಗೆಲುವುಗಳು ಕ್ರೀಡೆಯಲ್ಲಿ ಸಹಜ, ಅದೊಂದು ಕ್ರೀಡೆಯ ಭಾಗವಾಗಿದೆ. ದೇವರು ಅವನನ್ನು ಆಶೀರ್ವದಿಸಲಿ, ಅವರು ಪದಕಗಳನ್ನ ಗೆಲ್ಲಲಿ, ಅವರು ಸಹೋದರರಂತೆ ನಾನು ನೀರಜ್ಗೆ ಒಳಿತಾಗಲಿ ಅಂತ ಪ್ರಾರ್ಥಿಸುತ್ತೇನೆ ಎಂದು ಸಂದರ್ಶನವೊಂದರಲ್ಲಿ ಅರ್ಷದ್ ಅವರ ತಾಯಿ ಹೇಳಿಕೆಯನ್ನ ಕೊಟ್ಟಿದ್ದು ಇದೀಗ ಭಾರತೀಯರ ಹೃದಯವನ್ನ ಆಕೆ ಗೆದ್ದಿದ್ದಾರೆ. ವೀಕೆಂಡ್ ಅಲ್ಲಿ ನಿಮ್ಮೂರಲ್ಲಿ ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆ ಹೇಗಿದೆ? ಇಲ್ಲಿದೆ ವಿವರ. ಪೆಟ್ರೋಲ್ ಹಾಗೂ ಡೀಸೆಲ್ ನಂತಹ ಇಂಧನಗಳನ್ನ ಮೂಲತಃ ಕಚ್ಚಾ ತೈಲವನ್ನ ಸಂಸ್ಕರಿಸಿ ಉತ್ಪಾದಿಸಲಾಗುತ್ತೆ. ಹಾಗಾಗಿ ಕಚ್ಚಾ ತೈಲದ ಬೆಲೆ ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಯಾವ ರೀತಿ ಏರಿಳಿತ ಆಗುತ್ತೋ ಅದೇ ರೀತಿ ಪೆಟ್ರೋಲ್ ಡೀಸೆಲ್ ಬೆಲೆ ಕೂಡ ಏರಿಳಿತ ಆಗುತ್ತೆ ಅನ್ನುವಂತಹ ಒಂದು ಸಹಜ ಮಾತಿದೆ. ಕಚ್ಚಾ ತೈಲ ಎಂಬುದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅಪಾರ ಬೇಡಿಕೆಯನ್ನ ಹೊಂದಿದ್ದು ಇದಕ್ಕೆ ಅಂತಾನೆ ಒಂದು ದೊಡ್ಡ ಮಾರುಕಟ್ಟೆ ಕೂಡ ಇದೆ. ಇನ್ನು ನಮಗೆಲ್ಲ ತಿಳಿದಿರೋ ಹಾಗೆ ಪೆಟ್ರೋಲ್ ಡೀಸೆಲ್ ಅತ್ಯಮೂಲ್ಯವಾದಂತಹ ಸಂಪನ್ಮೂಲ ಎಂದೆನಿಸಿಕೊಂಡಿದ್ದು ಅತ್ಯಂತ ಬೇಡಿಕೆಯ ಮಾರುಕಟ್ಟೆಯನ್ನು ಹೊಂದಿವೆ. ಇವುಗಳನ್ನು ಸಂಸ್ಕರಿಸಿ ಅನೇಕ ಪ್ರಕ್ರಿಯೆಗೆ ಒಳಪಡಿಸಿ ಬಳಕೆಗೆ ಸಿದ್ಧಪಡಿಸಲಾಗುವುದರಿಂದ ಇವುಗಳು ಮುತುವರ್ಜಿಯಿಂದ ಬಳಸಬೇಕಾಗಿದೆ. ಇನ್ನು ನವೀಕರಿಸಲಾಗದಂತಹ
ಇರುವ ಈ ಅಮೂಲ್ಯ ಇಂಧನಗಳಾಗಿರುವ ಪೆಟ್ರೋಲ್ ಮತ್ತು ಡೀಸೆಲ್ ನಿಧಾನವಾಗಿ ಬರಿದಾಗ್ತಾ ಇದೆ ಎಂಬ ಎಚ್ಚರಿಕೆಯನ್ನು ತಜ್ಞರು ನೀಡ್ತಾ ಇದ್ದಾರೆ. ಇವು ಒಮ್ಮೆ ಬರಿದಾದರೆ ನಾವು ಇವುಗಳ ಬದಲಾಗಿ ಬೇರೆ ಏನು ಬಳಸಬೇಕು ಅನ್ನುವ ಲೆಕ್ಕಾಚಾರದಲ್ಲಿ ತಲೆ ಕೆಡಿಸ್ಕೊಳ್ಳೋ ಮುಂಚೆ ಇವುಗಳನ್ನು ಮಿತವಾಗಿ ಬಳಸಿ ಅನ್ನುವಂತಹ ಮಾತನ್ನು ತಜ್ಞರು ಹೇಳ್ತಾ ಇದ್ದಾರೆ. ಇನ್ನು ಇವುಗಳಿಗೆ ಪರ್ಯಾಯ ವ್ಯವಸ್ಥೆಗಳನ್ನು ಹೊಂದಿಲ್ಲ ಎಂಬುದನ್ನು ಮರೆಯಬಾರ್ದಾಗಿದೆ. ಅಬ್ಬಬ್ಬಾ, ಯೂಟ್ಯೂಬ್ ನೋಡಿ ಬಾಂಬ್ ತಯಾರಿಸಿದ ಮಕ್ಕಳು ಸ್ಫೋಟಗೊಂಡು ಆಗಿತ್ತೇನು ಗೊತ್ತಾ? ಮಕ್ಕಳಿಗೆ ಬಾಲ್ಯದಲ್ಲಿಯೇ ಸರಿ ಮತ್ತು ತಪ್ಪುಗಳ ಬಗ್ಗೆ ಕಲಿಸುವುದು ತುಂಬಾನೇ ಮುಖ್ಯ. ಮಕ್ಕಳಿಗೆ ಅವರ ಬಾಲ್ಯವನ್ನು ಅನುಭವಿಸಲು ಮತ್ತು ಅವರ ಹಕ್ಕುಗಳನ್ನು ರಕ್ಷಿಸಬೇಕಾಗಿರುವುದು ನಮ್ಮೆಲ್ಲರ ಕರ್ತವ್ಯ. ಹೌದು, ಹಾಗಂತ ಮಕ್ಕಳ ಮೇಲೆ ಒಂದು ಕಣ್ಣಿಡದಿದ್ರೆ ಅವರು ಏನೆಲ್ಲ ಅವಾಂತರಗಳನ್ನು ಸೃಷ್ಟಿ ಮಾಡ್ತಾರೆ ಅಥವಾ ಅವರು ಯಾವೆಲ್ಲ ತಪ್ಪುದಾರಿಗಳ ಬಗ್ಗೆ ಗಮನ ಹರಿಸ್ತಾರೆ ಅನ್ನೋದು ನಮ್ಮ ಅರಿವಿಗೂ ಕೂಡ ಬಾರದೆ ದುರಂತಗಳು ಸಂಭವಿಸುತ್ತವೆ. ಈ ಸುದ್ದಿಯಂತಹ ಘಟನೆಗಳು ಅಲ್ಲಲ್ಲಿ ಸಂಭವಿಸುತ್ತವೆ. ಮಕ್ಕಳು ಚಿಕ್ಕ ವಯಸ್ಸಿನಲ್ಲಿಯೇ ತಪ್ಪು ಮಾಡುವಾಗ ಅದನ್ನು ತಿದ್ದಿ ಹೇಳದಿದ್ದರೆ ಅಥವಾ ಅವರನ್ನ ಸರಿದಾರಿಗೆ ತರದಿದ್ದರೆ ಭವಿಷ್ಯದಲ್ಲಿ ಅವರು ಮಾತ್ರವಲ್ಲದೆ ಅವರ ತಂದೆ ತಾಯಿ ಕೂಡ ಅನುಭವಿಸಬೇಕಾದಂತಹ ಸ್ಥಿತಿ ಬರಬಹುದು. ಹೀಗಾಗಿ ಚಿಕ್ಕ ವಯಸ್ಸಿನಲ್ಲಿ ಮಕ್ಕಳಿಗೆ ಸ್ವಾತಂತ್ರ್ಯ ಕೊಡುವುದರ ಜೊತೆಗೆ ಅವರ ಆಗು ಹೋಗುಗಳ ಮೇಲೆ ಕೂಡ ಒಂದು ಕಣ್ಣಿಡಬೇಕಾದದ್ದು ಎಲ್ಲ ಪೋಷಕರ ಕರ್ತವ್ಯ. ನಾವು ಈ ವಿಷಯವನ್ನ ಯಾಕೆ ಹೇಳ್ತಾ ಇದ್ದೀವಿ ಅಂದ್ರೆ, ಇಲ್ಲೊಂದು ಕಡೆ ಮಕ್ಕಳು ಮಾಡಿರುವ ಕೃತ್ಯ ಅವರ ಪೋಷಕರು ಮಾತ್ರವಲ್ಲ ಎಲ್ಲಾ ಜನರು ಆತಂಕ ಪಡುವಂತೆ ಮಾಡಿದೆ. ಬಿಹಾರದ ಮುಜಾಫರ್ಪುರ್ ಜಿಲ್ಲೆಯ ಊರೊಂದರಲ್ಲಿ ಈ ಘಟನೆ ಸಂಭವಿಸಿದೆ. 7-12 ವರ್ಷದೊಳಗಿನ 5 ಸಣ್ಣ ಪುಟ್ಟ ಮಕ್ಕಳು ಸೇರಿ ಒಂದು ಯೂಟ್ಯೂಬ್ ವಿಡಿಯೋಗಳನ್ನು ನೋಡಿ ನೋಡಿ ಬಾಂಬ್ ಅನ್ನು ತಯಾರಿಸಿದ್ದಲ್ಲದೆ ಅದು ಸ್ಫೋಟಗೊಂಡು ದುರಂತ ಸಂಭವಿಸುವಂತೆ ಮಾಡಿದ್ದಾರೆ. ಮೂಡಾಸೈಟ್ ಹಂಚಿಕೆಯಲಾದ ಹಗರಣ ಕೇಸ್ಗೆ ಸಂಬಂಧಿಸಿದಂತೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ದಾಖಲಿಸಿದ್ದ ಖಾಸಗಿ ದೂರಿನ ಅರ್ಜಿಯನ್ನ ಇಂದು ಜನಪ್ರತಿನಿಧಿಗಳ ಕೋರ್ಟ್ ವಿಚಾರಣೆ ನಡೆಸಿದ್ದು, ಈ ಖಾಸಗಿ ದೂರು ವಿಚಾರಣೆಗೆ ಸ್ವೀಕರಿಸುವ ಬಗ್ಗೆ ಆದೇಶವನ್ನ ಆಗಸ್ಟ್ 13 ಕಾಯ್ದಿರಿಸಿದೆ. ಇನ್ನು ಈ ಬಗ್ಗೆ ದೂರುದಾರ ಪರ ವಕೀಲೆ ಈ ಹಗರಣದ ಬಗ್ಗೆ ಕೆಲ ಸ್ಫೋಟಕ ಅಂಶಗಳನ್ನ ಬಿಚ್ಚಿಟ್ಟಿದ್ದಾರೆ. ಮೂಡಾಸೈಟ್ ಹಗರಣ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಸಿಎಂ ಸಿದ್ದರಾಮಯ್ಯ ವಿರುದ್ಧ ಸ್ನೇಹಮಯಿ ಕೃಷ್ಣ ಎಂಬುವವರು ದಾಖಲಿಸಿದ ಖಾಸಗಿ ಪ್ರಕರಣದ ಅರ್ಜಿ ವಿಚಾರಣೆಯನ್ನ ಇಂದು ಜನಪ್ರತಿನಿಧಿಗಳ ನ್ಯಾಯಾಲಯ ನಡೆಸಿದೆ. ಇನ್ನು ಅರ್ಜಿದಾರ ಸ್ನೇಹಮಯಿ ಕೃಷ್ಣ ಪರವಾಗಿ ಹಿರಿಯ ವಕೀಲೆ ಲಕ್ಷ್ಮೀ ಅಯ್ಯಂಗಾರ್ ವಾದ ಮಂಡಿಸಿದ್ರು. ಆದರೆ ಕೋರ್ಟ್ ಈ ಖಾಸಗಿ ದೂರು ವಿಚಾರಣೆಗೆ ಸ್ವೀಕರಿಸುವ ಬಗ್ಗೆ ಆಗಸ್ಟ್ 13 ಆದೇಶವನ್ನ ಕಾಯ್ದಿರಿಸಿದೆ. ಈ ಹಿನ್ನೆಲೆಯಲ್ಲಿ ಕೋರ್ಟ್ ಏನು ಆದೇಶ ನೀಡುತ್ತೆ ಎನ್ನುವ ಕುತೂಹಲ ಎಲ್ಲರಲ್ಲೂ ಕೂಡ ಇದೀಗ ಉದ್ಭವ ಆಗಿದೆ. ಇನ್ನು ಈ ಪ್ರಕರಣ ಸಂಬಂಧ ಮಾಧ್ಯಮಗಳಿಗೆ ಪ್ರತಿಕ್ರಿಯಿಸಿದ ದೂರುದಾರ ಪರ ವಕೀಲೆ ಲಕ್ಷ್ಮೀ ಅಯ್ಯಂಗಾರ್, ನಮ್ಮ ದೂರನ್ನ ಸ್ವೀಕಾರ ಮಾಡಿ ನಮಗೆ ನ್ಯಾಯ ದೊರಕಿಸಿಕೊಡುವಂತೆ ಜೊತೆಗೆ ವಾದ ಮಂಡನೆ ಮಾಡಲಾಗಿದ್ದು ಕೋರ್ಟ್ ಆಗಸ್ಟ್ 13 ಆದೇಶ ಕಾಯ್ದಿರಿಸಿದೆ. ಒಂದು ಕಡೆ ಬಿಟ್ಟು ಮತ್ತೊಂದು ಕಡೆ ಸೈಟ್ ಪಡೆದುಕೊಂಡಿದ್ದಾರೆ. ಕಾನೂನು ಪ್ರಕಾರ ಅವರಿಗೆ 2 ಸೈಟ್ ಬರೋದು ಹಕ್ಕು. ಇದ್ರೆ ಮಾತ್ರ ಗಿಫ್ಟ್ ಡೀಡ್ ಮಾಡೋದಕ್ಕೆ ಬರುತ್ತೆ. ಹಕ್ಕು ಇಲ್ಲ ಅಂದ್ರೆ ಟೈಟಲ್ ಬರೋದಿಲ್ಲ. ಅದನ್ನ ನ್ಯಾಯಾಲಯದ ಮೂಲಕ ವಾದ ಮಂಡಿಸಿದ್ದೇವೆ ಅಂತ ಮಾಹಿತಿಯನ್ನ ನೀಡಿದ್ದಾರೆ. ಇವಿಷ್ಟು ಈ ಹೊತ್ತಿನ ಕ್ವಿಕ್ ಲುಕ್ ಸುದ್ದಿಗಳು. ಮತ್ತಷ್ಟು ಸುದ್ದಿಗಳೊಂದಿಗೆ ತಮ್ಮನ್ನ ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ. ಹೇ ಸೀತಾರಾಮ್, ಇದು ಸತ್ಯದ ಕೈಗನ್ನಡಿ.